Sorry. Hey, say again. Sorry. Vamos, vamos a mirar esta torre. Vamos, vamos. Indirect, indirect, sorry, indirect. Hi, my name is Shreelila. My first movie is Kiss, and nan role bandbittu, it's a very bubbly, it's a very enthusiastic, it's a very cute role. Yellro enjoy martira. It's a role that all age groups will understand, and yeah, so that's about my character. Yeah, so talky portions ago itto. I think this is the last day we're doing our fight. And the fight's coming out amazing, obviously, because Ravi Varma sir martta idare. And so yeah, that's going well. We've done a shoot already in Goa, and the fight, and this is our second fight here. Goa, Madurai, and Bangalore. We had three schedules. Tumba fun, actually. Tumba, you know, I feel bad. Mugdokta idare, talky portions ella mugitu. Next only songs maadbeku. So outside locations ella plan martta idivi. So I hope it goes according to how we planned it. It's a very enthusiastic, bubbly role, and it's a cute love story. It's very different, not mainstream. So ellaru enjoy martira for sure. Modern, it's a modern role. Andre nannalli you can see 2-3 sides. Andre cute agi, and you can see matured side. So one personally yao characters irutho heng change aagthiro as time goes adalla kanse sadako killa sir act martta idare chikanna sir act martta idare and dattanna sir so yeah we have good cast ali arjun sir avaru olle cinema galu kodiru anta nirdeshakaru adduri agirbodhu ambari agirbodhu avaru first cinema ne anta director jothe maadthidirella hage I consider myself very lucky nan tumba lucky and our teaching adru ella he does it very well our tumba dreams ide andre hing maadbeku anta so he makes sure everything's shown there so settle ella hage nimge helkortha illa tumba new hage irthira avu jothe very friendly tumba friendly very friendly andre I don't feel like director tara ansala is more like a friend more like a brother so nanu tumba chenaga helkortare aata aata irthivi so that's a very fun environment on set ತುಂಬ ಕಾಮಿಡಿ ಇದೆ ಅಂದರೆ ಯೂಶ್ವಲಿ ಒಂದು ಸಿನಿಮಾಗೆ ಬಂದಮೇಲೆ ಅವ್ರ ವೆನ್ ಸಮನ್ ಗೋಸ್ ಟು ವಾಚ್ ಅ ಮೂವಿ ಟೆನ್ಷನ್ಸ್ ಎಲ್ಲ ಸೈಡ್ ಇರಬೇಕಲ್ಲ ಸೊ ಆ ಥರ ಈ ಫಿಲ್ಮ್ ಇಟ್ಸ್ ವೆರಿ ಫನಿ ಮೂವಿ ನಿನ್ಗೇನೇ ಪ್ರಾಬ್ಲಮ್ಸ್ ಇದ್ರು ಇಫ್ ಯು ಸೀ ಇಟ್ ಯು ಫೀಲ್ ಲೈಕ್ ಓಕೆ ಫೈನ್ ಹ್ಯಾಪಿ ಡನ್ ಸೊ ಇಟ್ಸ್ ಅ ಹ್ಯಾಪಿ ಎಂಡಿಂಗ್ ಆ್ಯಂಡ್ ತುಂಬ ಚೆನ್ನಾಗಿ ನಡೀತಾ ಇದೆ ದ ಹೀರೋಸ್ ವಿರಾಟ್ ಹೀ ಈಸ್ ಆಲ್ಸೋ ವೆರಿ ಗುಡ್ ಕೋ ಆ್ಯಕ್ಟರ್ ಐ ಹ್ಯಾವ್ ವೆರಿ ಗುಡ್ ಕಂಫರ್ಟ್ ಲೆವೆಲ್ ತುಂಬ ಇದೆ ವಿರಾಟ್ ಜೊತೆ and I'm going to really miss this you know shooting aadmele tumba miss aagutte so I'm very happy that I'm a part of this film thank you and all everybody please support me I want everybody to support me nan yav tare role maadidruno I just hope you accept me like that and I have faith and confidence you will thank you hi nan hesaru virat anta edikinta hinde jothe jothali serial mulaka nimma manege abbayyaagi bandide iga virat aagi hiri tarage bartta idini andre movies ge bartta idini nivellaru ತಪ್ಪದೆ ನೋಡಿ ನನ್ನನ್ನು ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಇಷ್ಟು ದಿನ ನೀವು ಸೀರಿಯಲಲ್ಲಿ ಮಾಡ್ತಿದ್ರಿ ಅದು ಹೇಗೆ ಎಂಟ್ರಿ ತೊಗೊಂಡ್ರಿ ಈ ಸಿನಿಮಾಗೆ ಇಟ್ಸ್ ಆಲ್ ಅರ್ಜುನ್ ಸರಿಂದ ನಾನು ಸೀರಿಯಲಲ್ಲಿ ಮಾಡಬೇಕಾದ್ರೆ ಸೀರಿಯಲ್ ಮುಗಿದ್ಮೇಲೆ ಮೂವೀಸ್ ಮಾಡಬೇಕನ್ನೋದು ಒಂದು ಮೈಂಡಲ್ಲಿತ್ತು ನೆಕ್ಸ್ಟ್ ಸ್ಟೆಪ್ ಮೂವೀಸೇ ತೊಗೋಬೇಕು ಅಂತ ಆವಾಗ ನನ್ನ ಮೈಂಡಲ್ಲಿ ಅರ್ಜುನ್ ಸರ್ ಎದ್ದಿದ್ದು ಬಿಕಾಸ್ ಅವ್ರು ಅದ್ದೂರಿ ಪ್ರತಿಯೊಂದು ಸೂಪರಾಗಿ ಮಾಡಿದರು ಸೊ ಇಟ್ಸ್ ಲೈಕ್ ಡ್ರೀಮ್ ಕಮ್ ಟ್ರೂ ಥರ ಅರ್ಜುನ್ ಸರ್ ಹಿಂದೆ ಬಿದ್ದೆ ಆಡಿಷನ್ಸ್ ಕೊಟ್ಟೆ ಆಮೇಲೆ ಅರ್ಜುನ್ ಸರ್ ನಾ ತುಂಬ ಸರಿ ಭೇಟಿ ಮಾಡ್ತಾ ಇದ್ದೆ ಕಂಟಿನ್ಯೂಸ್ ಆಗಿ ಅರ್ಜುನ್ ಸರ್ ಮಾಮ್ನು ಕಂಟಿನ್ಯೂಸ್ ಆಗಿ ಭೇಟಿ ಮಾಡ್ತಾ ಇದ್ದೆ ಸೊ ಎಲ್ಲ ಕೂಡ್ ಬಂದು ಅರ್ಜುನ್ ಸರ್ನ ಸೆಲೆಕ್ಟ್ ಮಾಡಿದ್ರು ಸೊ ಇಟ್ಸ್ ಲೈಕ್ ಡ್ರೀಮ್ ಕಮ್ ಟ್ರೂ ಹೇಗನ್ನಿಸ್ತು ಯಾಕಂದ್ರೆ ಅವರು ತುಂಬ ಅದ್ದೂರಿ ಚಿತ್ರ ಅದ್ದೂರಿನ ಅದ್ದೂರಿಯಾಗಿ ತೋರಿಸಿದಂಥವ್ರು ಮತ್ತು ಹೆಂಬಾರಿ ಮತ್ತು ಒಳ್ಳೊಳ್ಳೆ ಮತ್ತು ದರ್ಶನ್ ಸರ್ ಜೊತೆ ಎಲ್ಲ ಮಾಡಿದ್ದಾರೆ ಐರಾವತ ಸಿನಿಮಾ ದರ್ಶನ್ ಸರ್ ಜೊತೆ ಎಲ್ಲ ಮಾಡಿದ್ದಾರೆ ಅಂತ ಡೈರೆಕ್ಟರ್ ಜೊತೆ ನಿಮ್ಮ ಫಸ್ಟ್ ಮೂವಿ ಸಿಕ್ಕಿದ್ದಕ್ಕೆ ಹೇಗನ್ನಿಸ್ತಿದೆ ನೀವು ಫೀಲು ಅದೇ ಇದು ನಿಜವಾಗ್ಲೂ ನಾನು ಲಕ್ಕಿ ಅಷ್ಟೇ ಇಟ್ಸ್ ಯಾವ ಜನ್ಮದ ಪುಣ್ಯ ಮಾಡಿದ್ನೋ ನನಗೆ ಗೊತ್ತಿಲ್ಲ ತುಂಬ ಜನ ಬರ್ತಾರೆ ತುಂಬ ಆಸೆ ಇಟ್ಕೊಂಡು ಬಟ್ ನನ್ನ ಸೀರಿಯಲ್ ಆದ ತಕ್ಷಣ ಇಂಥ ಒಂದು ದೊಡ್ಡ ಡೈರೆಕ್ಟರ್ ಅಂಡರ್ ವರ್ಕ್ ಮಾಡ್ತಾ ಇರೋದು ತುಂಬ ಖುಷಿ ಕೊಟ್ಟಿದೆ ಆ ಖುಷಿ ಅನ್ನೋದಕ್ಕಿಂತ ಲೈಕ್ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ ಅಂದರೆ ಅಷ್ಟು ದೊಡ್ಡ ಡೈರೆಕ್ಟರ್ ನಿರೀಕ್ಷೆಗಳನ್ನೆಲ್ಲ ಉಳಿಸ್ಕೊಬೇಕು ಸೊ ನಾನು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ ಆ್ಯಂಡ್ ಅರ್ಜುನ್ ಸರ್ ಇಸ್ ಅನ್ ಆಸಮ್ ಡೈರೆಕ್ಟರ್ ಪ್ರತಿಯೊಂದು ಶಾಟು ಹಿಂಗೆ ಬರಬೇಕು ಅಂತ ನೀಟಾಗಿ ಕೂತ್ಕೊಂಡು ಹೇಳ್ಕೊಡ್ತಾರೆ ತುಂಬ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಒಂದು ಫ್ಯಾಮಿಲಿ ಥರ ಒಂದು ತಮ್ಮನ ಥರ
ಒಂದು ಒಂದು ಫ್ಯಾಮಿಲಿ ಥರ ಬೆಳೆಸ್ತಾ ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಕಿಸ್ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದು ಅರ್ಜುನ್ ಸರ್ ಅಲ್ಲದೆ ಈ ಟೀಮಲ್ಲಿ ಸ್ವಾಮಿ ಸರ್ ಅಂತ ಇದ್ದಾರೆ, ಪ್ರತಿಯೊಬ್ಬರು ಈ ಟೀಮಲ್ಲಿ ಯಾರು ಇದ್ದಾರೆ, ನಾವೆಲ್ಲರೂ ಫ್ಯಾಮಿಲಿ ಥರ ಆಗೋಗಿದ್ದೀವಿ. ಇಟ್ಸ್ ನಾಟ್ ಲೈಕ್ ಆ ಮೂವಿ ಮಾಡ್ತಾ ಇದೀವಿ ಏನು ಅನಿಸ್ತಲ್ಲ. ದಿನ ಬೆಳಗ್ಗೆ ಹೆಂಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ಡೇ ಸ್ಪೆಂಡ್ ಮಾಡ್ತೀವಿ, ಹಾಗೆ ಡೈಲಿ ಆಫೀಸಲ್ಲಿ ಒಂದು ಡೇ ಸ್ಪೆಂಡ್ ಮಾಡೋದು, ಶೂಟಿಂಗ್ ಸ್ಪಾಟಲ್ಲಿ ಒಂದು ಡೇ ಸ್ಪೆಂಡ್ ಮಾಡೋದು, ಒಂದು ಫ್ಯಾಮಿಲಿ ಥರ ಎಲ್ಲರೂ ಇದ್ದೀವಿ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತಾರೆ. ಇಲ್ಲಿವರೆಗೂ ಎಷ್ಟು ನಡೆದಿದೆ ಶೂಟಿಂಗು? ಸರ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಇದೆ. ಇವಾಗ ಫೈಟ್ ನಡೀತಾ ಇದೆ, ನೆಕ್ಸ್ಟ್ ಸಾಂಗ್ ಶೂಟ್ ಮಾಡಿ. ಎಲ್ಲ ಶೂಟ್ ಮಾಡಿದ್ವಿ ಅಂದರೆ ಫಸ್ಟ್ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ, ನೆಕ್ಸ್ಟ್ ಗೋವಾ, ಗೋವಾ ಆದಮೇಲೆ ಮಡಿಕೇರಿ, ಮಡಿಕೇರಿ ಊಟಿ, ಅದಾದ್ಮೇಲೆ ಮತ್ತೆ ಇವಾಗ ಇಲ್ಲಿ ಬ್ಯಾಂಗ್ಳೂರಲ್ಲಿ ಫೈಟ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಸಾಂಗ್ಸಿಗೆ ಪ್ಲ್ಯಾನ್ ಮಾಡ್ಬೇಕು. ಹಾಗಿದೆ, ಅದು ಆ್ಯಕ್ಚುಲಿ ಇವತ್ತು ಫೈಟ್ ಮಾಡ್ತಿದ್ದೀರಾ, ಫೈಟ್ ಅಂದರೆ ತುಂಬ ನಮ್ಮ ಸೌತ್ ಇಂಡಿಯಾದಲ್ಲೇ ಒಂದು ಹೆಸರು ಮಾಡಿರುವಂತಹ ರವಿ ವರ್ಮಾ ಸರ್ ಜೊತೆ ಮಾಡ್ತಿದ್ದೀರಾ, ಹೇಗೆ ಅನಿಸ್ತಿದೆ ಅಪೀಲು? ರವಿ ಸರ್ ಅಂತಂದರೆ ಲೈಕ್ ಅಲ್ಲು ಅರ್ಜುನಿಂದ ಹಿಡಿದು ಪವನ್ ಕಲ್ಯಾಣ್ ಸರ್ ಅವ್ರಿಗೂ ಮಾಡಿಸಿದ್ದಾರೆ. ಸೊ ನನ್ನಿದು ನನ್ನ ಲಕ್ ಅಷ್ಟೇ, ಅಷ್ಟು ದೊಡ್ಡ ಫೈಟ್ ಕೊರಿಯೋಗ್ರಾಫರ್ ನನ್ನ ಹತ್ರ ನಮ್ಮ ಮೂವಿಯಲ್ಲಿ ನನಗೆ ಕೊರಿಯೋಗ್ರಫಿ ಮಾಡ್ತಾ ಇರೋದು, ಇಟ್ಸ್ ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಅಷ್ಟು ದೊಡ್ಡ ದೊಡ್ಡವ್ರ ಹತ್ರ ಮಾಡಿರೋದು ಅದು ಫಸ್ಟ್ ಮೂವಿಯಲ್ಲೇ ನನಗೆ ಸಿಗಬೇಕಂದ್ರೆ ನಾನು ತುಂಬ ಲಕ್ಕಿ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ, ಒಂದೊಂದನ್ನು ಬಿಡಿಸಿ ಬಿಡಿಸಿ ಹೇಳ್ಕೊಟ್ಟು ಅದನ್ನು ನೀಟಾಗಿ ಫ್ರೇಮಲ್ಲಿ ಹೆಂಗೆ ಕಾಣಿಸ್ಬೇಕು ಪ್ರತಿಯೊಂದೂ ಹೇಳ್ಕೊಟ್ಟು, ಲೈಕ್ ಆ ಟೀಚರ್ ಸ್ಟೂಡೆಂಟ್ ಹೇಗೆ ಹೇಳ್ಕೊಡ್ತಾರೆ ಹಾಗೆ ಹೇಳ್ಕೊಟ್ಟು ನಮ್ಮ ಹತ್ರ ರಿಸಲ್ಟ್ನ ತರಿಸ್ತಾ ಇದ್ದಾರೆ. ಮತ್ತು ನಿಮ್ಮ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿದೆ? ಈ ಮೂವಿಯಲ್ಲಿ ನಾನೊಬ್ಬ ರಿಚ್ ಕಿಡ್, ಅಂದರೆ ಅವನಿಗೆ ದುಡ್ಡಂದು ಅಂತಂದರೆ ಏನು ಲೆಕ್ಕನೇ ಇಲ್ಲ, ಅಷ್ಟು ರಿಚ್ ಕಿಡ್. ಬಟ್ ಅಷ್ಟು ರಿಚ್ ಕಿಡ್ ಅವರು ಎಥಿಕ್ಸ್, ಫ್ರೆಂಡ್ಸ್ ಅಂದರೆ ಫ್ಯಾಮಿಲಿ ಅಂದರೆ ಪ್ರಾಣ ಬಿಡೋ ಅಂತವನು. ಸೊ ಆ ಜರ್ನಿ ಆಫ್ ಅ ರಿಚ್ ಕಿಡಿಂದ ಅವ್ನು ಏನೇನೆಲ್ಲ ಆಗಿ ಹೆಂಗೆಲ್ಲ ಆಗ್ತಾನೆ, ಹೇಗೆ ಲವ್ ಆಗುತ್ತೆ, ಸೊ ಇದೆಲ್ಲ ಸ್ಟೋರಿ. ಮೊದಲನೇ ಬಾರಿಗೆ ನಿಮ್ಮ ಜೊತೆ ಶ್ರೀಲೀಲ್ ಅನ್ನೋರು ಹೊಸ ಪ್ರತಿಭೆ ಆ್ಯಕ್ಟ್ ಮಾಡ್ತಿದ್ದಾರೆ, ಹಾಗೆ ನಿಮ್ಮಿಬ್ಬರ ಕೆಮಿಸ್ಟ್ರಿ ಹೇಗಿದೆ ಸಿನಿಮಾದಲ್ಲಿ? ಚೆನ್ನಾಗಿದೆ. ಅಂದರೆ ಅರ್ಜುನ್ ಸರ್ ನಾವು ಮುಂಚೆನೇ ಟ್ರೈನಿಂಗ್ ಕೊಟ್ಟಿದ್ದಾರೆ, ವರ್ಕ್ಶಾಪ್ಸ್ ಮಾಡಿದ್ದಾರೆ. ಸೊ ಆ್ಯಂಡ್ ಲೈಕ್ ಇದೊಂದು ಫ್ಯಾಮಿಲಿ ಥರ ಹೇಳಿದ್ಮೇಲೆ ಸೊ ಎಲ್ಲರೂ ಕ್ಲೋಸ್ ಆಗಿರೋದ್ರಿಂದ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಸಿನಿಮಾದಲ್ಲಿ ಸಾಂಗ್ ಸಿಕ್ಸ್ ಸಾಂಗ್ಸ್ ಇದೆ. ಆಲ್ರೆಡಿ ಶೂಟ್ ಮಾಡಿದ್ದೀರಾ? ಅಂದರೆ ಇವಾಗ ಒಂದು ಸಾಂಗ್ ಶೂಟ್ ಆಗಿದೆ, ನೆಕ್ಸ್ಟ್ ಶೂಟ್ ಮಾಡಿದೆ. ಇವತ್ತು ತುಂಬ ಹೊಡೆದಾಡ್ತಾ ಇದ್ದಾರೆ, ತುಂಬ ಬ್ಯಾಟು ವಿಕೆಟ್ಸ್ ಎಲ್ಲ ತುಂಬ ಇದೆ, ಏನೆಲ್ಲ ಮಾಡಿದ್ರಿ ಬೆಳಿಗ್ಗೆ ಬ್ಯಾಟ್ ವಿಕೆಟ್? ಫೈಟ್ ಅಂತೂ ಮಾಡಿದ್ದೀನಿ, ಬಟ್ ಏನೆಲ್ಲ ಮಾಡಿದೆ ಅಂತ ನೀವು ಸಿನಿಮಾಲ್ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಈ ಒಂದು ಸಿನಿಮಾದಿಂದ ಯಾವ ರೀತಿ ನಮ್ಮ ಪ್ರೇಕ್ಷಕರಿಗೆ? ಇದು ಕಿಸ್ ಅಂತ, ಬಟ್ ಹಂಗಂದ ತಕ್ಷಣ ಇದು ಲೈಕ್ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆ ಥರ ಅಲ್ಲ. ಒಂದು ಈಗಿನ ಕಾಲದಲ್ಲಿ ಲವರ್ಸ್ದು ಲವರ್ಸ್ ಆಗಲಿ ಒಂದು ಕಿಸ್ಗಾಗಲಿ ಏನು ಮಹತ್ವ ಇದೆ ಅದನ್ನು ಸುಮ್ಮನೆ ಎಲ್ಲಂದಲ್ಲಿ ಯಾರಿಗಂದಲ್ಲಿ ಕೊಡೋಕ್ಕಾಗಲ್ಲ. ಆ್ಯಂಡ್ ಇಟ್ಸ್ ವೆರಿ ಪ್ರೆಷಿಯಸ್, ವೆರಿ ಇಂಪಾರ್ಟೆಂಟ್ ಅನ್ನೋದನ್ನು ತೋರಿಸ್ಕೊಡೋಂಥದ್ದು. ಅಪ್ಪ ಮಗಂಗೆ ಕೊಡೋದಿರ್ಬೋದು, ಮಗಳಿಗೆ ಕೊಡೋದಿರ್ಬೋದು, ಅಜ್ಜಿ ತದ ಎಲ್ಲ ಕಿಸ್ಗೂ ಒಂದು ವ್ಯಾಲ್ಯೂ ಇದೆ. ಸೊ ಅದು ಸುಮ್ಮನೆ ಇವಾಗೆಲ್ಲ ಏನೇನೋ ಮಿಸ್ಯೂಸ್ ನಡೀತಾರೆ. ಸೊ ಆ ಥರ ಅಲ್ಲ, ಎಲ್ಲದೂ ಒಂದು ಪ್ರೆಷಿಯಸ್ ಆ್ಯಂಡ್ ಫಾರ್ ರಿಸರ್ವ್ಡ್ ಫಾರ್ ಫ್ಯೂ ಪೀಪಲ್ ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಕೊಂಡು ತುಂಬ ಚೆನ್ನಾಗಿ ಬರ್ತಾಯಿದೆ. ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ನೋಡ್ಬೋದು. ಇದೊಂದು ಚಿಕ್ಕ ಮಕ್ಕಳಿಂದ ಹಿಡಿದು 6 ಇಯರ್ಸಿಂದ 60 ಇಯರ್ಸ್ವರೆಗೂ ಯಾರು ಬೇಕಾದರೂ ಬಂದು ನೋಡೋಂಥ ಫಿಲ್ಮು. 100% ಪೈಸಾ ವಸೂಲ್, ಎಂಟರ್ಟೈನ್ಮೆಂಟ್ ಅಂದರೆ ಎಂಟರ್ಟೈನ್ಮೆಂಟ್ ಇದೆ. ನಿಮ್ಮನ್ನ ಹೊಟ್ಟೆ ಉಣ್ಣಾಗಷ್ಟು ನಗಿಸ್ತೀವಿ, ಕಣ್ಣಲ್ಲಿ ನೀರು ಬತ್ತೋಗಷ್ಟು ಅಳಿಸ್ತೀವಿ. ಸೊ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಸ್ಟೋರಿ ಬರೆದಿದ್ದಾರೆ ಅರ್ಜುನ್ ಸರ್. ಆ್ಯಂಡ್ ಇಡೀ ಟೀಮ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ನಮ್ಗಳ ಕೈಲಿ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ, ಅವ್ರು ಹೇಳ್ಕೊಟ್ಟಂಗೆ ನಾವು ಮಾಡಿದ್ದೀವಿ. ಸೊ ನೀವು ಇದನ್ನು ಒಪ್ಕೊಂಡು ಹೊಸಬ್ರನ್ನ ಬೆಳೆಸ್ಬೇಕು, ಈ ಮೂವಿನ ಬಂದು ನೋಡಬೇಕು ಅಷ್ಟಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು. ಆ್ಯಂಡ್ ಹೊಸಬ್ರು ಸರ್ ಒಂದು ಸ್ವಲ್ಪ ವಯಸ್ಸು, ಆ್ಯಂಡ್ ನೀವು ಅಷ್ಟೇ. ಮಿಸ್ ಮಾಡಿದೆ ಇವನ್ನ ಮೂವಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಥ್ಯಾಂಕ್ ಯು. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದು ಕಿಸ್ ಅಂತ ನಮ್ಮ ಅರ್ಜುನ್ ನಿರ್ದೇಶನದ ಸಿನಿಮಾ. ನಮ್ಮದು ಅರ್ಜುನ್ದು ತುಂಬ ವರ್ಷದ ಒಂದು ರಿಲೇಷನ್ಶಿಪ್ಪು, ಅದ್ದೂರಿಯಿಂದ ಅದಕ್ಕೂ ಮುಂಚೆ ಅಂಬಾರಿ ಮಾಡಿದ್ವಿ, ಅದ್ರ ಜೊತೆಯಿಂದ ಹಂಗೆ ಕಂಟಿನ್ಯೂ ರಾಟೆ ಮತ್ತು ಐರಾವತ, ಅದಾದಮೇಲೆ ಇದು ಹಂಗೆ ಕಂಟಿನ್ಯೂಷನ್ ಆಗುತ್ತಾ ಇದ್ವಿ. ಕಿಸ್ ಅಂತ ಅಂದರೆ ತುಂಬ ಯೂತ್, ಅಂದರೆ ತುಂಬ ಹೊಸಬರು, ಯಾರು ಅದರಲ್ಲಿ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಇರೋದು ಆ ಥರದ್ದು ಯಾವುದೂ ಇಲ್ಲ, ತುಂಬ ಹೊಸ ಹುಡುಗರು. ಹೀರೋಯಿನ್ ನೋಡಿರ್ಬೋದು, ಇನ್ನೂ ಸ್ಟಡಿ ಮಾಡ್ತಾಯಿದ್ದಾರೆ, ಮತ್ತು ಹೀರೋನು ಅಷ್ಟೇ ಹೊಸಬ. ತುಂಬ ಹೊಸ ಟೀಮ್ ಇಟ್ಕೊಂಡು ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಕತೆ. ಆ್ಯಕ್ಚುಲಿ ಇದರಲ್ಲಿ ಕಿಸ್ ಅಂತ ಹೆಸರಿಟ್ಬಿಟ್ಟು ಏನಪ್ಪ ರವಿ ವರ್ಮ ಅಂತ ಅಂದ್ಕೊಬಿಡಿ. ಹಂಗೆ ಅಂದ್ಬಿಟ್ಟು ಸಿನಿಮಾದಲ್ಲಿ ಒಂದು ಎರಡು ಆ್ಯಕ್ಷನ್ ಬರುತ್ತೆ. ಒಂದು ತುಂಬ ಇವತ್ತಿನ ಜನ್ರೇಷನ್ನು ಜಾಸ್ತಿ ಯಾವುದ್ರಲ್ಲಿ ಮುಳುಗಿದ್ದಾರೆ, ಮೊಬೈಲ್ ಇಟ್ಕೊಂಡು ಯಾವ ರೀತಿದು ಒಂದು ಆ್ಯಕ್ಷನ್ ಮಾಡ್ಬೋದು ಅಂದರೆ ಮೊಬೈಲಲ್ಲಿ ಏನು ಮಾಡ್ತೀವಿ ಜಾಸ್ತಿ, ಎಲ್ಲ ಕಡೆ ನೋಡಿದ್ರೆ ಒಂದು ಸೆಲ್ಫಿ ತೊಗೊತೀವಿ, ಆ ಥರದೊಂದು ಇದು ಮಾಡ್ತಾ ಇರ್ತೀವಿ.
ಆ ಥರ ಒಂದು ಸೆಲ್ಫಿಯನ್ನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಆ್ಯಕ್ಷನ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಇವತ್ತು ಕ್ಲೈಮ್ಯಾಕ್ಸ್ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಸ್ನೇಹಿತರಾದಂಥ ರವಿ, ಚಿತ್ರದ ನಿರ್ಮಾಪಕರು, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಓಕೆ ಸರ್, ಇವಾಗ ಯಾವ ಸೀಕ್ವೆನ್ಸ್ ಇದು ಫೈಟಿಂಗ್ ಸೀನ್ ನಡೀತಿದೆ? ಇದು ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸ್ ನಡೀತಾ ಇದೆ. ಅಂದರೆ ಇಲ್ಲಿ ಹೀರೋ ಹೀರೋಯಿನ್ ಹೋಗಬೇಕಾದ್ರೆ ಇದು ಹಳೆಯ ಒಂದು ದ್ವೇಷ ಇಟ್ಕೊಂಡಿರ್ತಾರೆ. ದ್ವೇಷ ಮೀನ್ ಅಂದರೆ ಕಾಲೇಜಲ್ಲಿ ನಡೆಯೋ ಒಂದು ಘಟನೆ, ಇಲ್ಲಿ ಒಂಟಿಯಾಗಿ ಸಿಕ್ಕಿದ್ರು ಅಂತ ಬಂದುಬಿಟ್ಟು ಅಟ್ಯಾಕ್ ನಡೆಯುತ್ತೆ. ಅದ್ರದ್ದೊಂದು ಕ್ಲೈಮ್ಯಾಕ್ಸ್ ಒಂದು ಸಿಚುವೇಶನ್ ಇಟ್ಕೊಂಡು ಕಂಪೋಸ್ ನಡೀತಾರೆ. ಯೂಶ್ವಲಿ ರವಿ ವರ್ಮಾ ಅವರ ಸ್ಟಂಟ್ ಡೈರೆಕ್ಷನ್ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಸೊ ಈ ಸಿನಿಮಾದಲ್ಲಿ ಯಾವ ರೀತಿ ಅದೇ ಎಕ್ಸ್ಪೆಕ್ಟೇಷನ್ನೇ ನಮ್ಮ ಇವಾಗ ನಮ್ಮ ಹೀರೋ ವಿರಾಟ್ಗೆ ಫುಲ್ಲು ಬೆಂಡ್ ಎತ್ತಿದ್ದೀವಿ. ಬೆಂಡ್ ಅಂತಂದರೆ ಇವತ್ತು ಅದೇ ಹೇಳಿದ್ರಲ್ಲ, ಇವಾಗ ನೀವೇನು ಹೇಳಿದ್ರಿ ರವಿ ವರ್ಮಾ ಅಂದರೆ ಒಂದು ಆ್ಯಕ್ಷನ್ ಇರುತ್ತೆ ಅಂದ್ರಲ್ಲ, ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಅದನ್ನು ಒಂದು ಮೈಂಟೈನ್ ಮಾಡೋದಕ್ಕೋಸ್ಕರ ಅವನಿಗೆ ಒಂದು ಹುರಿದುಂಬಿಸಿ ಸ್ಪಿರಿಟ್ ಕೊಟ್ಟು, ಅವನಿಗೆ ಆದಂಥ ಒಂದು ಸಪ್ರೇಟ್ ಟ್ರೈನಿಂಗ್ ಕೊಟ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ಚೆನ್ನಾಗಿ ಕಷ್ಟಪಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಕಿಸ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಕರ್ನಾಟಕ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಜೊತೆಗೆ ನಿಮ್ಮ ಆರೈಕೆ ನಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮಾತಾಡ್ತೀನಿ. ಇವತ್ತು ನಾವಿಲ್ಲಿ ಮಾಡ್ತಾ ಇರುವಂಥದ್ದು HMT ಗ್ರೌಂಡಲ್ಲಿ ಕಿಸ್ದು ಒಂದು ಕ್ಲೈಮ್ಯಾಕ್ಸ್ ಫೈಟ್ದೊಂದು ಶೂಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಈ ಫೈಟ್ದು ಮುಗೀತು ಅಂತಂದರೆ ಇಲ್ಲಿಗೆ ನಮ್ಮ ಕಿಸ್ದು ಮಾತಿನ ಭಾಗದಲ್ಲಿ ಮುತ್ತು ಕೊಡುವ ಚಿತ್ರೀಕರಣ ಮುಗಿದೋಗುತ್ತೆ. ಬರೀ ಹಾಡಿನ ಭಾಗದ ಚಿತ್ರೀಕರಣ ಅಂದರೆ ಒಂದು 3 ಸಾಂಗ್ಸ್ ಮಾತ್ರ ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ. ಅದನ್ನು ನಾವು ಫೆಬ್ರವರಿಯಲ್ಲಿ ಮಾಡಿ ಮಾರ್ಚ್ಗೆ ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೀವಿ. ಓಕೆ, ಸ್ಟಾರ್ ಮತ್ತು ಟೆಕ್ನಿಷಿಯನ್ಸ್ ಯಾರ್ಯಾರಿದ್ದಾರೆ? ಟೆಕ್ನಿಷಿಯನ್ ದೊಡ್ಡ ದಂಡೆ ಇದೆ, ಯಾಕೆಂತಂದರೆ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು. ನಮ್ಮ ಹರಿಕೃಷ್ಣ ಸರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ವಿ ಹರಿಕೃಷ್ಣ ಸರ್, ಮತ್ತು ಅದಾದಮೇಲೆ ನಮ್ಮ ಸೌತ್ ಇಂಡಿಯನ್ ಆ್ಯಕ್ಷನ್ ಟೈಗರ್ ವಿ ರವಿವರ್ಮಾ, ಡಾಕ್ಟರ್ ಕೆ ರವಿವರ್ಮಾ ಅವರೇ ನನ್ನ ಎಲ್ಲ ಸಿನಿಮಾಗಳಿಗೂ ಅವರೇ ನನ್ನ ಫೈಟ್ ಕಂಪೋಸ್ ಮಾಡೋದು. ಈ ಸಿನಿಮಾದಲ್ಲೂ ಎಲ್ಲ ಫೈಟ್ನ ಅವರೇ ಕಂಪೋಸ್ ಮಾಡಿದ್ದಾರೆ. ತುಂಬ ಸಖತ್ತಾಗಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಸ್ಪೆಷಲ್ಲಾಗಿ ಮಾಡಿದ್ದಾರೆ. ಅಂದರೆ ಹೊಸ ಹುಡುಗ ಆಗಿರೋದ್ರಿಂದ ಅವನಿಗೇನು ಯಾವ ರೀತಿ ಅವ್ನ ಬಾಡಿ ಲ್ಯಾಂಗ್ವೇಜ್ನ ಇದು ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ತುಂಬ ಒಳ್ಳೆ ಗೆಳೆಯರು ನಮಗೆ, ಅಂದರೆ ನಮ್ದು ಯಾವುದೇ ಏನೇ ಇದ್ರೂ ನಮಗೆ ಒಳ್ಳೆ ಇದನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇರುವಂಥದ್ದು ರಾಷ್ಟ್ರಕೂಟ ಪಿಕ್ಚರ್ ಅನ್ನೋ ಒಂದು ಸಂಸ್ಥೆ, ಹೊಸ ಸಂಸ್ಥೆ, ಹೊಸ ನಿರ್ಮಾಪಕರು ವಿ ರವಿಕುಮಾರ್ ಅಂತ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ದೀಪು ಎಸ್ ಕುಮಾರ್ ನನ್ನ ಫ್ರೆಂಡು, ಮತ್ತು ರೆಗ್ಯುಲರ್ ನನ್ನ ಎಲ್ಲ ಸಿನಿಮಾಗಳಿಗೂ ಅವರೇ ಎಡಿಟರು. ಅದಾದಮೇಲೆ ರವಿ ಸಂತೆ ಕ್ಲೂಬ್ ಆರ್ಟ್ ಡೈರೆಕ್ಷನ್ ಇದು ಮಾಡ್ತಾ ಇದ್ದಾರೆ. ಅರ್ಜುನ್ ಶೆಟ್ಟಿ ಅಂತ ಹೊಸ ಹುಡುಗ ನಮ್ಮ ಈ ಸಿನಿಮಾಯಿಂದ ಕ್ಯಾಮ್ರಾಮನ್ ಆಗಿ, ಸ್ಟಿಲ್ ಫೋಟೋಗ್ರಾಫರ್ ಆಗಿದ್ದ ಕ್ಯಾಮ್ರಾಮನ್ ಆಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಅದಾದಮೇಲೆ ಹೀರೋ ಬಂದು ವಿರಾಟ್ ಅಂತ, ಅವನು ಹೊಸ ಹುಡುಗ, ಮತ್ತು ಶ್ರೀಲೀಲಾ ಅಂತ ಹೀರೋಯಿನ್ನು ಅವಳು ಹೊಸ ಹುಡುಗಿ. ಇಬ್ಬರು ನ್ಯೂ ಕಮರ್ ಈ ಸಿನಿಮಾಯಿಂದ, ಕಿಸ್ಸಿಂದ ಕನ್ನಡ ಜನತೆಗೆ ಪರಿಚಯ ಆಗಿ ಅವ್ರಿಗೆ ಕಿಸ್ ಕೊಡೋದಕ್ಕೆ ಬರ್ತಿದ್ದಾರೆ. ಓಕೆ ಸರ್, ನಿಮ್ಮ ಚಿತ್ರಗಳು ಅಂದರೆ ಯೂಶ್ವಲಿ ಆ್ಯಕ್ಷನ್ ಚಿತ್ರಗಳಲ್ಲೂ ಗೆದ್ದಿದ್ದೀರ, ಜೊತೆಗೆ ರೊಮ್ಯಾಂಟಿಕ್ ಅಲ್ಲೂ ತೋರಿಸಿದ್ರ, ಈ ಕಿಸ್ ಮೂಲಕ ಯಾವ ರೀತಿ ಇರುತ್ತೆ, ಏನು ಹೇಳೋದಕ್ಕೆ ಹೋಗ್ತಿದ್ದೀರ? ಕಿಸ್ ಅಂತಂದ ತಕ್ಷಣವೇ ಎಲ್ಲರೂ, ಅಂದರೆ ದೊಡ್ಡವರೆಲ್ಲರೂ ಕಿಸ್ ಅಂದ ತಕ್ಷಣವೇ ಇಲ್ಲಿವರೆಗೂ ನಾನು ಯಾವ ಸಿನಿಮಾ ಮಾಡ್ತಾ ಇದ್ದೀರಪ್ಪ ಅಂತ ಕೇಳಿದಾಗ ಕಿಸ್ ಅಂದ ಕಿಸ್ಸ ಅಂದರೆ ಎಲ್ಲರ ಎಕ್ಸ್ಪ್ರೆಷನ್ನು ಇಮ್ಮಿಡಿಯೇಟಾಗಿ ಚೇಂಜ್ ಆಗಿರುತ್ತೆ. ಹಂಗಂದ ತಕ್ಷಣವೇ ಕಿಸ್ ಅಂತಂದರೆ ಯಾವುದೇ ರೀತಿ ವಲ್ಗರ್ ಸಿನಿಮಾ ಅಲ್ಲ, ಇಟ್ಸ್ ವೆರಿ ರೊಮ್ಯಾಂಟಿಕ್ ಕ್ಯೂಟ್ ಲವ್ ಸ್ಟೋರಿ. ನೀವು ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ 0.1% ಕೂಡ ವಲ್ಗಾರಿಟಿ ಇರಲ್ಲ. ಕಿಸ್ ಅಂದರೆ ಯೂನಿವರ್ಸಲ್ ಟೈಟಲ್, ಅದು ಆ ಕಿಸ್ ಅನ್ನೋದು ಇಡೀ ಜಗತ್ತಲ್ಲಿ ಎಲ್ಲೇ ಹೋದ್ರೂ, ಇಲ್ಲಿಂದ ಪ್ರಪಂಚದಾದ್ಯಂತ ಎಲ್ಲೇ ಹೋದ್ರೂ ಕಿಸ್ಗಿರೋ ಒಂದೇ ಇದು ಅರ್ಥ ಕಿಸ್ಸೆ. ಅದನ್ನು ನಮ್ಮ ಭಾಷೆಯಲ್ಲಿ ಮುತ್ತು ಅಂತ ಹೇಳ್ತೀವಿ, ಅವ್ರವ್ರ ಭಾಷೆಯಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೇರೆ ಬೇರೆ ಅರ್ಥ ಆಗುತ್ತೆ. ಆ ಮುತ್ತು ಇನ್ನೊಂದೇನು ಅಂತಂದರೆ, ಒಂದು ತಾಯಿ ಮಗು ಕೊಡ್ಬೋದು, ಮತ್ತು ಇಲ್ಲ ತಂದೆ ಮಗಳು ಕೊಡ್ಬೋದು, ಗಂಡ ಹೆಂಡತಿ ಕೊಡ್ಬೋದು, ಲವ್ವರು ತನ್ನ ಲವ್ವರು ಕೊಡ್ಬೋದು. ಅಂದರೆ ಕೊಡೋ ರೀತಿ ಮತ್ತು ಆ ಜಾಗಗಳು ಡಿಫ್ರೆನ್ಸ್ ಆಗುತ್ತೆ, ಆ ಕಿಸ್ ಯಾವ ರೀತಿ ಅರ್ಥ ಪಡ್ಕೊಳ್ಳುತ್ತೆ ಅನ್ನೋದಕ್ಕೆ. ಈ ಕಿಸ್ ಕೂಡ ತುಂಬ ಒಳ್ಳೆ ಅರ್ಥ ಇರುವಂಥ, ಒಂದು ಒಳ್ಳೆ ಪ್ರೀತಿ ಇರುವಂಥ ಸಿನಿಮಾ. ಅದಕ್ಕೂ ಕಿಸ್ ಬಗ್ಗೆ ಇನ್ನೊಂದು ಶಾರ್ಟ್ ಡೆಫಿನೇಷನ್ ಹೇಳಬೇಕು ಅಂತಂದರೆ, ಕೀಪ್ ಇಟ್ ಶಾರ್ಟ್ ಆ್ಯಂಡ್ ಸ್ವೀಟ್ ಅಂತ. ಏನೇ ತೊಗೊಂಡ್ರು ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿರಲಿ ಅನ್ನೋದು, ಅದೇ ರೀತಿ ಕಿಸ್ ಅನ್ನೋದು ಕೀಪ್ ಇನ್ ಶಾರ್ಟ್ ಆ್ಯಂಡ್ ಸ್ವೀಟ್ ಅದೇ ರೀತಿ ಇರುತ್ತೆ. ಸಿನಿಮಾ ಖಂಡಿತವಾಗ್ಲೂ ಒಂದು ಹೊಸ ರೀತಿ ಲವ್ ಸ್ಟೋರಿ. ಈ ಕಿಸ್ ಮೂಲಕ ಒಂದು ಹುಡುಗ ಹುಡುಗಿ ಚೆನ್ನಾಗಿ ನಿಮ್ಮನ್ನು ರಂಜಿಸ್ತಾರೆ. ಅಂದರೆ ಇವತ್ತಿನ ದಿನಗಳಲ್ಲಿ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ಆ ಸಣ್ಣ ಸಣ್ಣ ಜಗಳಗಳಿರ್ತಾವಲ್ಲ, ಆ ಸಣ್ಣ ಜಗಳ ಮತ್ತು ಆ ಮುದ್ದಾದ ಪ್ರೀತಿ ಮತ್ತು ಅದ್ರ ಜೊತೆಗೆ ಒಂದು ಕ್ಯೂಟಾಗಿರೋ ಒಂದು ಲವ್ ಸ್ಟೋರಿ, ಈ ಟಿಟ್ ಫಾರ್ ಟ್ಯಾಟ್ ಥರ, ಇದನ್ನು ಮಡಿಕೇರಿ ಬ್ಯಾಕ್ ಡ್ರಾಪಲ್ಲಿ ಮತ್ತು ಬೆಂಗಳೂರು ಬ್ಯಾಕ್ ಡ್ರಾಪಲ್ಲಿ ಮತ್ತು ಗೋವಾ ಬ್ಯಾಕ್ ಡ್ರಾಪಲ್ಲಿ ಹೇಳಕ್ಕೆ ಹೊರಟಿದ್ದೀವಿ.
ಖಂಡಿತ ಕನ್ನಡ ಜನತೆಗೆ ಒಂದು ಹೊಸ ಟ್ರೀಟ್ಮೆಂಟ್ ಅಂತ, ಒಂದು ಹೊಸ ತರದ ಒಂದು ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಕಾನ್ಸೆಪ್ಟ್ ಏನಿದೆ ಅಂತಂದ್ರೆ, ಈ ಸೈಕಲ್ ವೀಲಿಂಗ್ ಇದನ್ನ ಇಟ್ಕೊಂಡು ಒಂದು ಸ್ಪೆಷಲ್ ಆಗಿ ಕಂಪೋಸ್ ಮಾಡಿದಾರೆ ಅವರು. ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಒಂದು 10-15 ಜನ ಹುಡುಗರು ಆ ಸೈಕಲ್ ವೀಲ್ ಮಾಡ್ತಾ ಇರ್ತಾರೆ, ಅದ್ರ ಮಧ್ಯೆ ಇವ್ರು ಹೀರೋ ಹೀರೋಯಿನ್ ನಡೆದು ಬರಬೇಕಾದ್ರೆ ಈ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ. ಮಾಡಿದಾಗ ಆ ಸೈಕಲ್ ವೀಲಿಂಗಲ್ಲಿ ಬರ್ತಾ ಇರಬೇಕಿದ್ರೆ ಆ ಸೈಕಲ್ನ ಹಿಡಿದು ಅದರಲ್ಲೇ ಹೊಡೆಯುವಂಥದ್ದು ಒಂದು ಸೀಕ್ವೆನ್ಸು. ಖಂಡಿತವಾಗಿ ಸಿನಿಮಾದಲ್ಲಿ ಒಂದು ಆ ಕ್ಲೈಮ್ಯಾಕ್ಸ್ ಫೈಟ್ ಒಂದು ಸ್ಪೆಷಲ್ ಆಗಿರುತ್ತೆ. ಯಾಕೆಂತಂದರೆ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ಯಾಕೆಂದರೆ ಆಲ್ರೆಡಿ ಇಡೀ ನಮ್ಮ ಭಾರತ ದೇಶ ಫುಲ್ಲು ಸುತ್ಕೊಂಡ್ಬಂದಿದ್ದಾರೆ. ತಮಿಳು, ತೆಲುಗು, ಹಿಂದಿ, ಮತ್ತು ಮಲಯಾಳಂ, ಕನ್ನಡ, ಎಷ್ಟು ಭಾಷೆ ಇದೆ ಅಷ್ಟು ಆಗಿದೆ. ಅದಾಗಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ದೊಡ್ಡವ್ರ ಜೊತೆ ಎಲ್ಲ ಸಿನಿಮಾ ಮಾಡ್ಕೊಂಬಂದಿದ್ದಾರೆ. ಅದು ಸಲ್ಮಾನ್ ಖಾನ್ ಅವ್ರ ಜೊತೆ, ಮತ್ತು ಅಜಯ್ ದೇವಗನ್, ಮತ್ತು ಶಾರುಖ್ ಖಾನ್, ಮತ್ತು ಇಲ್ಲಿ ವಿಕ್ರಮ್ ಅವ್ರ ಜೊತೆ. ಈ ಕಡೆ ಬಂದರೆ ತೆಲುಗಲ್ಲಿ ನಮ್ಮ ಅಲ್ಲು ಅರ್ಜುನ್ ಅವ್ರ ಜೊತೆ, ಮತ್ತು ಇವಾಗ ಅಜ್ಞಾತವಾಸಿ ಅಂತ ಅಂದ್ಬಿಟ್ಟು ಪವನ್ ಕಲ್ಯಾಣ್ ಅವ್ರ ಜೊತೆ ಅವ್ರದ್ದನ್ನು ಮುಗಿಸಿ ಡೈರೆಕ್ಟ್ ನಮ್ಮ ಸಿನಿಮಾಗೆ ಬಂದಿದ್ದಾರೆ. ಹಂಗಾಗಿ ಅವ್ರ ಬಗ್ಗೆ ಇನ್ನೇನು ಜಾಸ್ತಿ ಹೇಳುವಂಥದ್ದಿಲ್ಲ, ಯಾಕೆಂದರೆ ಇಡೀ ಇದಕ್ಕೆಲ್ಲ ಗೊತ್ತು ಅವ್ರು ಯಾವ ರೀತಿ ಫೈಟ್ ಮಾಡ್ತಾರೆ ಅಂದರೆ ಅವ್ರ ಹೆಸರೇ ಇವತ್ತಿಗೆ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ ಒಂದು ಎರಡನೇದು ಇನ್ನೊಂದು ಫೈಟ್ ಮಾಡಿದ್ದೀವಿ ಅಂದರೆ, ಇವತ್ತೆಲ್ಲ ಫೇಸ್ಬುಕ್ ಇದೆಯಲ್ಲ, ಲೈವ್ ಇದೆಯಲ್ಲ, ಆ ಫೇಸ್ಬುಕ್ ಲೈವ್ ಇವತ್ತಿಗೆ ಎಲ್ಲ ಕಡೆಯೂ ಟ್ರೆಂಡ್ ಆಗಿದೆ. ಅದೇ ರೀತಿ ಇವಾಗ ಎಲ್ಲರೂ ನಾವೇನು ಮಾಡ್ತಾಯಿದ್ವಿ, ಫೈಟ್ ಅಂದ ತಕ್ಷಣವೇ ಇಲ್ಲಿ ರೆಕಾರ್ಡ್ ಮಾಡಿ ಸಿನಿಮಾಲಿ ಪ್ಲೇ ಆಗ್ತಾಯಿತ್ತು. ಅದರಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಏನು ಮಾಡಿದ್ದೀವಿ ಅಂದರೆ, ಫೇಸ್ಬುಕ್ ಲೈವ್ಗೆ ಹೋಗಿ ಲೈವಲ್ಲಿ ಫೈಟ್ ನಡೆಯುತ್ತೆ. ಲೈವಲ್ಲಿ ಎಲ್ಲರೂ ಬೇಕಾದ್ರೆ ನೋಡ್ಬೋದು. ಆ ಲೈವ್ ಫೈಟ್ ನಡೀತಾ ಇರ್ಬೇಕಾರೆ ಅದು ಇದು ಏನು ಕಮೆಂಟ್ಸ್ ಬರ್ತಾ ಇರುತ್ತೆ, ಆ ಥರ ಹೊಡಿಯಪ್ಪ, ಈ ರೀತಿ ಹೊಡಿ, ಹಂಗೆ ಹೊಡಿ, ಹಿಂಗೆ ಹೊಡಿ ಅಂತಂದ್ಬಿಟ್ಟು ಆಮೇಲೆ ಆರ್ಟ್ ಶೇಪ್ ಬರ್ತಾ ಇರುತ್ತೆ, ತಮ್ಮನಿಲ್ ಬರ್ತಾ ಇರುತ್ತೆ. ಈ ಥರ ಆ ಫೇಸ್ಬುಕ್ ಲೈವಲ್ಲಿ ಒಂದು ಟ್ರೆಂಡಿಯಾಗಿ ಒಂದು ಫೈಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಾಗಿದೆ ಅಂತ ಹೇಳಕ್ಕೆ ಇಷ್ಟ. ಮತ್ತು ಅದಾದಮೇಲೆ ಗೋವಾದಲ್ಲಿ ಒಂದು ಅಲ್ಲೊಂದು ಫೈಟು ಅಂದರೆ ಈ ಬೀಚ್ ಪಕ್ಕದಲ್ಲಿ, ಮತ್ತು ಈ ಯಾರು ಈ ಗಾಂಜಾ ಹೊಡಿಯೋ ಹುಡುಗರು ಇವ್ರನ್ನೆಲ್ಲ ಇಟ್ಕೊಂಡು ಒಂದು ಫೈಟ್ ಮಾಡಿದ್ದೀವಿ. ಹೌದು, ಇನ್ನು 3 ಸಾಂಗ್ ಇದೆ. 2 ಸಾಂಗ್ ಅಬ್ರಾಡ್ ಸ್ಯಾನ್ ಫ್ರಾನ್ಸಿಸ್ಕೋ ಹೋಗ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಫೆಬ್ರವರಿಲಿ ಹೋಗಿ ಶೂಟ್ ಮಾಡ್ಕೊಂಡು ಬರ್ತೀವಿ. ಅದಾದರೆ ಇಲ್ಲಿ ಒಂದು ಇಂಟ್ರೊಡಕ್ಷನ್ ಸಾಂಗ್ ಇರುತ್ತೆ, ಅದು ಮುಗಿದ್ರೆ ಕಿಸ್ಸಿನ ಆಡಿನ ಭಾಗದಲ್ಲಿ ಮುತ್ತು ಕೊಡೋ ಚಿತ್ರೀಕರಣನೂ ಮುಗಿದೋಗುತ್ತೆ. ಮಾರ್ಚ್ಗೆ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಈಗ ಎಕ್ಸಾಮ್ಸ್ ಎಲ್ಲ ಬರ್ತಿದೆಯಲ್ಲ, ಹಂಗಾಗಿ ಸ್ವಲ್ಪ ಹುಷಾರಾಗಿ ಎಕ್ಸಾಮ್ಸ್ ಇದೆ, ಮತ್ತು ಅದಾದಮೇಲೆ ಈ ಎಲೆಕ್ಷನ್ನು ಮತ್ತು ಇದೆಲ್ಲ ಇರೋದ್ರಿಂದ ನಮ್ಮ ಕಿಸ್ಸನ್ನು ನೋಡೋಕ್ಕೆ ಬರಬೇಕಾಗಿರುವಂಥ ಜನ ಕಾಲೇಜ್ ಹುಡುಗ ಹುಡುಗಿಯರು ಅಂತಂದರೆ, ಯೂತ್ನ ಇಟ್ಕೊಂಡು ಸಿನಿಮಾ ಮಾಡಿರುವಂಥದ್ದು. ಆ ಯೂತ್ಗೆ ಯಾವಾಗ ಸಿನಿಮಾ ನೋಡೋಕ್ಕೆ ಅನುಕೂಲ ಆಗುತ್ತೋ, ಯಾವಾಗ ಅವರೆಲ್ಲ ಕಾಲೇಜಿಗೆ ಬಂಕ್ ಕೊಡೋದು ಯಾವಾಗೆಲ್ಲ ಬರ್ಬೋದು, ಆ ಟೈಮ್ನ ನೋಡ್ಕೊಂಡು ಅವ್ರಿಗೋಸ್ಕರ ಸಿನಿಮಾ ರಿಲೀಸ್ ಮಾಡ್ತಾರೆ. ಸರ್, ಒಂದು ಕ್ಯೂರಿಯಾಸಿಟಿ ಇದೆ ಅಂದರೆ, ಈ ಚಿತ್ರದಲ್ಲಿ ಇನ್ನು 16 ಇಯರ್ಸ್ ಹೀರೋಯಿನ್ಗೆ, ಸೊ ಅವ್ರನ್ನ ಯಾವ ರೀತಿ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ ಆ್ಯಂಡ್ ಯಾವ ರೀತಿ ಇರುತ್ತೆ ಅಂತ, ಬಿಕಾಸ್ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ತುಂಬ ಯೂತ್ ಅಂದರೆ ಚಿಕ್ಕ ಅಂದರೆ ಅವನು 17 ವರ್ಷ ಅಮ್ಮಲುಗೆ, ಶ್ರೀಲೀಲಾಗೆ, ಇವನಿಗೆ 23 ಅಂದರೆ ಈಗ ಟೆಂಡರ್ ಏಜಲ್ಲಿ ಒಂದು ಲವ್ ಶುರುವಾಗುತ್ತಲ್ಲ, ಅಂದರೆ ಇದಕ್ಕಿದ್ದಂಗೆ ಜಗಳ ಮಾಡ್ಕೊಂಬಿಡ್ತಾರೆ, ಇದಕ್ಕಿದ್ದಂಗೆ ಪುನಃ ಎಲ್ಲೋ ಜಗಳ ಮಾಡ್ಕೊಂಡು ಬಿಟ್ಟೋಗ್ಬಿಡ್ತೀಯಾ, ಬಂದೇನು ನನ್ನೇನು ಸಮಾಧಾನ ಮಾಡಲ್ಲ ಆ ರೀತಿದ್ದು. ಅಂದರೆ ಅಂದರೆ ಇದಕ್ಕಿದ್ದಂಗೆ ರೋಡಲ್ಲಿ ಹೋಗ್ತಾ ಇದ್ದಂಗೆ ಜಗಳ ಆಗೋದು, ತಿರ್ಗಾ ಇಮ್ಮಿಡಿಯೇಟ್ ಏನೋ ಒಂದು ಮೆಸೇಜ್ ಮಾಡೋದು, ತಿರ್ಗಾ ಪ್ಯಾಚಪ್ ಆಗೋದು, ತಿರ್ಗಾ ಅಂದರೆ ಈ ಇವತ್ತಿನ ಹುಡುಗ ಹುಡುಗಿರ್ಲ ಅಂದರೆ ಇವತ್ತು ಹೆಂಗಾಗಿದೆ. ಫಸ್ಟೆಲ್ಲ ಏನಿತ್ತು ಅಂತಂದರೆ, ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು 2 ತಿಂಗಳು ಸುಮ್ಮನೆ ಅವಳು ಎಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಅದು ಇದು ಹಂಗೆ ತಿರ್ಗೋದು, ಅದಾದಮೇಲೆ ಹುಡುಗನ ಕಡೆಯಿಂದ ಒಂದು ಲೆಟ್ರ್ ಬರೆದು ಕಳಿಸೋದು, ಅದಾದಮೇಲೆ ಒಂದು 15 ದಿನ ಆ ಲೆಟ್ರಿಗೆ ರಿಪ್ಲೈಗೆ ವೆಯ್ಟ್ ಮಾಡೋದು, ಈ ಥರ ಎಲ್ಲ ಇತ್ತು. ಇವತ್ತು ಈ ಫೇಸ್ಬುಕ್ ಎಲ್ಲ ಬಂದಾದಮೇಲೆ ಇವತ್ತೊಂದು ಫ್ರೆಂಡ್ ರಿಕ್ವೆಸ್ಟ್ ಹೋಗುತ್ತೆ, ನಾಳೆಗೆ ಫ್ರೆಂಡ್ಸ್ ಆಗ್ತಾರೆ, ಸಂಜೆ ಓಕೆ ಎಲ್ಲಾದರೂ ಮೀಟ್ ಮಾಡೋಣ ಅಂದರೆ ಕಾಫಿ ಡೇಗೆ ಬರ್ತಾರೆ. ಕಾಫಿ ಡೇಯಲ್ಲಿ ಕುತ್ಕೊಂಡು ಆದ ತಕ್ಷಣ ನೆಕ್ಸ್ಟ್ ನಿಮ್ಮ ಭೇಟಿ ಚೆನ್ನಾಗಿತ್ತು, ನೈಸ್ ಟು ಮೀಟ್ ಯು, ಅದು ಇದು ಅಂತಂದ್ಬಿಟ್ಟು ಮೆಸೇಜ್ ಆಗುತ್ತೆ. ನೆಕ್ಸ್ಟ್ ಡೇ ಏನೋ ಹೇಳಬೇಕು ಅಂತಂತಂದರೆ ಐ ಲವ್ ಯು ಅಂತ ಆಗುತ್ತೆ, ಅಲ್ಲಿಂದ ಲವ್ ಶುರುವಾಗುತ್ತೆ. ಚೆನ್ನಾಗಿತ್ತು ಅಂತಂದರೆ ಒಂದು 2-3 ತಿಂಗಳು ಮುಂದುವರಿಯುತ್ತೆ, ವರ್ಷ ಮುಂದುವರಿಯುತ್ತೆ, ಮದುವೆ ಆಗ್ತಾರೆ. ಇಲ್ಲ ಅಂತಂದರೆ 1-2 ತಿಂಗಳಲ್ಲಿ ಬ್ರೇಕಪ್ ಆಗುತ್ತೆ, ಇನ್ನೊಬ್ಬರ ಜೊತೆ ಲವ್ ಆಗುತ್ತೆ. ಸೇಮ್ ಏನಿದೆಯೋ ಅದನ್ನೇ ಇಟ್ಕೊಂಡು ಕಿಸ್ ಮಾಡಿ, ಪ್ರೆಸೆಂಟ್ ಸಿಚುವೇಶನ್. ಹೌದು, ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ. ಒನ್ಸ್ ಅಗೇನ್ ಹ್ಯಾಪಿ ನ್ಯೂ ಇಯರ್, ಆಲ್ ದ ವೆರಿ ಬೆಸ್ಟ್, ಎಲ್ಲರಿಗೂ ಒಳ್ಳೇದಾಗಲಿ, ಗುಡ್ ಲಕ್. Hi, my name is Srilila. For more movie updates, like, share, subscribe, Top Kannada Channel. Thank you.